ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಸೊ ನಾನು ಫಸ್ಟ್ ಟೈಮು ಫ್ಲೈಟ್ ಹತ್ರಕ್ಕೆ ಹೋಗ್ತಿದ್ದೀನಿ, ಅದು ತಿರುಪತಿಗೆ. ನನಗಂತೂ ತುಂಬಾ ಎಕ್ಸೈಟ್ಮೆಂಟ್ ಆಗ್ತಿದೆ, ಜೊತೆಗೆ ಲೈಟಾಗಿ ಭಯ ಕೂಡ ಆಗ್ತಿದೆ. ಸೀರಿಯಸ್ಲಿ ಫಸ್ಟ್ ಟೈಮ್ ಆಗಿರೋದ್ರಿಂದ ಹೇಗಿರುತ್ತೆ ಅಂತ ನನಗೂ ಗೊತ್ತಿಲ್ಲ. ಇಷ್ಟು ದಿವಸ ಅವ್ರು ಹೋಗಿದ್ರು ಇವ್ರು ಹೋಗಿದ್ರು ಅಂತ ಕೇಳ್ಪಟ್ಟೆ, ಬಟ್ ನನ್ನ ಸ್ವಂತ ಎಕ್ಸ್ಪೀರಿಯೆನ್ಸ್ ನನಗೊತ್ತು ಮಾಡೋಕೆ ಹೋಗ್ತಿದ್ದೀನಿ, ಅದು ಹೇಗಿರುತ್ತೆ ಅಂತ ನಿಮ್ಗೆ ತೋರಿಸ್ತೀನಿ. ಸ್ನೇಹಿತರೆ, ಫಸ್ಟು ಬೋರ್ಡಿಂಗ್ ಪಾಸ್ ತಗೊಂಡು ಏರ್ಪೋರ್ಟ್ ಒಳಗಡೆ ಚೆಕ್ಕಿಂಗ್ ಮಾಡಿಸ್ಕೊಂಡು ಎಂಟ್ರ್ ಆಗ್ತಿದ್ವಿ. ಸ್ನೇಹಿತರೆ, ನಾವು ಏರ್ಪೋರ್ಟ್ಗೆ ಬೋರ್ಡಿಂಗ್ ಟೈಮ್ಗಿಂತ 2 ಅವರ್ಸ್ ಮುಂಚೆ ಯಾಕೆ ಹೋಗಬೇಕು ಅಂತ ಇವಾಗ ಅರ್ಥ ಆಗ್ತಿದೆ. ಇಲ್ಲಿ ತುಂಬ ಸ್ಟೇಜಸ್ಸಲ್ಲಿ ಚೆಕ್ ಮಾಡ್ತಾರೆ. ಫಸ್ಟು ಲಗೇಜ್ ಚೆಕ್ಇನ್ ಮಾಡಿಸ್ಬೇಕು, ಮತ್ತು ಇಂಡಿವಿಜುವಲ್ ಆಗಿ ಎಲ್ಲ ಚೆಕ್ ಮಾಡ್ತಾರೆ. ಹಾಗೆ ವಾಲೆಟ್ಟು, ಮೊಬೈಲು, ವಾಚಸ್ಸು ಪ್ರತಿಯೊಂದನ್ನು ಕೂಡ ಚೆಕ್ ಮಾಡ್ತಾರೆ. ಇಲ್ಲಿ ತುಂಬ ಸೆಕ್ಯೂರಿಟಿ ಅಂತೂ ಮೈಂಟೈನ್ ಮಾಡಿದ್ದಾರೆ. ಅಪ್ಪ ವೀಕ್ಷಕರೇ, ಫ್ಲೈಟ್ ಹತ್ರಕ್ಕೆ ಇವಾಗ ಬಸ್ಸಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಈ ಥರ ಬಸ್ಸಲ್ಲಿ ಕರ್ಕೊಂಡು ಹೋಗೋದ್ರಿಂದ ಒಂದು ಅಡ್ವಾಂಟೇಜ್ ಏನಂದರೆ, ಫ್ಲೈಟ್ಸ್ ಎಲ್ಲ ಯಾವ ಥರ ಪಾರ್ಕಿಂಗ್ ಮಾಡಿರ್ತಾರೆ, ಮತ್ತು ಎಷ್ಟು ಟೈಪ್ಸ್ ಆಫ್ ಫ್ಲೈಟ್ಸು, ಹಾಗೆ ಗೂಡ್ಸ್ ಟ್ರಾನ್ಸ್ಫರ್ ಮಾಡೋ ವೆಹಿಕಲ್ ಪ್ರತಿಯೊಂದು ಇಲ್ಲಿ ನೋಡಬಹುದು. ಸೊ ವೀಕ್ಷಕರೇ, ನಾವು ಫ್ಲೈಟ್ ಹತ್ರಕ್ಕೆ ಬಂದಿದ್ದೀವಿ. ಸೊ ಇವಾಗ ಫ್ಲೈಟ್ ರೆಡಿ ಆಗ್ತಿದೆ ಟೇಕ್ ಆಫ್ ಆಗಲಿಕ್ಕೆ. ಈ ಸೈಕಲ್ ಗ್ಯಾಪಲ್ಲಿ ಫೋಟೋ ಸೆಷನ್ ಕೂಡ ಆಗಿದೆ. ನಾವು ಬಿಟ್ಬಿಡ್ತೀವ. ನಾವಿವಾಗ ಫ್ಲೈಟ್ ಒಳಗಡೆ ಇದ್ದೀವಿ. ನನಗೆ ವಿಂಡೋ ಸೀಟೇ ಬೇಕು ಅಂತ ಅಬ್ಬಿ ಹತ್ರ ಕಿತ್ತಾಡಿ ಕೂತ್ಕೊಂಡಿದ್ದೀನಿ, ಬಟ್ ನನಗೆ ನಿಜವಾಗ್ಲೂ ಇವಾಗ ವಿಂಡೋಯಿಂದ ನೋಡ್ತಿದ್ರೇ ಭಯ ಆಗ್ತಿದೆ. ಇನ್ನು ಮುಂದಕ್ಕೆ ಏನು ಕತೆನೋ ಏನೋ. ಫ್ಲೈಟ್ ಇವಾಗ ಮೂವ್ ಆಗ್ತಿದ್ದಂಗೆನೆ ನನಗೆ ಲೈಟ್ ಆಗಿ ಭಯ ಕೂಡ ಜಾಸ್ತಿ ಆಗ್ತಿದೆ. ಟೇಕ್ ಆಫ್ ಆಯಿತು, ಬಟ್ ಟೇಕ್ ಆಫ್ ಆಗೋವಾಗ ಭಯ ಆಗುತ್ತೆ. ಆಮೇಲೆ ಫ್ಲೈಟ್ ಫುಲ್ಲು ಮೇಲಕ್ಕೆ ಹೋಗ್ತಾ ಹೋಗ್ತಾ ವ್ಯೂಸ್ ಅಂತೂ ತುಂಬ ಚೆನ್ನಾಗಿದೆ. ಆ ವ್ಯೂಸ್ನ ಎಂಜಾಯ್ ಮಾಡ್ತಾ ನನಗೆ ಭಯ ಕೂಡ ಸೀರಿಯಸ್ಲಿ ಹೊರಟೋಯ್ತು. ಇವಾಗ ನಾವು ಕ್ಲೌಡ್ಸ್ ಮಧ್ಯದಲ್ಲಿದ್ದೀವಿ. ಇಲ್ಲಿಂದ ಕೆಳಗಡೆ ನೋಡಿದ್ರೆ ಎಲ್ಲಾನೂ ಚಿಕ್ಕ ಚಿಕ್ಕದಾಗಿ ಒಳ್ಳೆ ಗೂಗಲ್ ಮ್ಯಾಪ್ಸ್ ಥರ ಕಾಣಿಸ್ತಿದೆ. ಸ್ನೇಹಿತರೆ, ಇನ್ನೊಂದೇನು ಅಂದರೆ ಫ್ಲೈಟು ಟೇಕ್ ಆಫ್ ಆದಾಗ ಮತ್ತು ಲ್ಯಾಂಡಿಂಗ್ ಆದಾಗ ತುಂಬಾ ಭಯ ಆಗುತ್ತೆ, ಬಟ್ ಫ್ಲೈಟ್ ಎಕ್ಸ್ಪೀರಿಯನ್ಸ್ ಅಂತೂ ರಿಯಲಿ ಹಾಸಮ್ ಅಂತ ಹೇಳ್ಬೋದು.
ಸೊ ಈ ವ್ಯೂಸ್ ನೋಡ್ತಾ ನೋಡ್ತಾನೆ ತಿರುಪತಿ ಬಂದಿದೆ ಗೊತ್ತಾಗಿಲ್ಲ. ನಾವು ಜಸ್ಟ್ 35 ಮಿನಿಟ್ಸ್ ಅಲ್ಲಿ ತಿರುಪತಿಗೆ ರೀಚ್ ಆಗಿದ್ದೀವಿ. ತಿರುಪತಿ ಏರ್ಪೋರ್ಟ್ ಕೂಡ ರೀಚ್ ಆಗಿದಾಗಿದೆ. ಸೋ ನನಗಂತೂ ಫಸ್ಟ್ ಟೈಮ್ ಫ್ಲೈಟ್ ಎಕ್ಸ್ಪೀರಿಯನ್ಸ್, ಟು ಬಿ ಫ್ರಾಂಕ್ಲಿ ಹೇಳ್ಬೇಕಂದ್ರೆ ಸ್ವಲ್ಪ ಭಯನೂ ಆಯಿತು, ಆ ಭಯದಲ್ಲೂ ಕೂಡ ಎಂಜಾಯ್ ಮಾಡಿದ್ದೀನಿ. ಸೀರಿಯಸ್ಲಿ ತುಂಬ ಅಂದ್ರೆ ಮೆಮೊರಬಲ್ ಲೈಕ್ ಮೂಮೆಂಟ್ ಅಂತಲೇ ಹೇಳ್ಬೋದು. ಸಖತ್ ಎಂಜಾಯ್ ಮಾಡಿದ್ದೀನಿ. ಇವಾಗ ನಮ್ಮ ನೆಕ್ಸ್ಟ್ ಪ್ರಯಾಣ ಬಂದು ಕಾಳಹಸ್ತಿಗೆ ಹೋಗ್ತಾ ಇದ್ದೀವಿ. ಸೋ ಇದೇ ಅಷ್ಟಿ ಕಾಳಹಸ್ತಿ ದೇವಸ್ಥಾನ. ಸೊ ಕೊನೆಯದಾಗಿ ನಾವು ತಿರುಮಲಾಗಿ ಹೋಗ್ತಾ ಇದ್ದೀವಿ. ಸೊ ನಾವು ಹೋಗಿದ್ದಾಗ ಅಂತೂ ತುಂಬಾನೇ ಮಳೆ ಜಾಸ್ತಿ ಇತ್ತು. ಸೊ ಮಳೆ ಇರೋ ಕಾರಣದಿಂದ ನಾನು ಜಾಸ್ತಿ ವಿಡಿಯೋಗಳು ಮಾಡೋಕ್ಕಾಗಿಲ್ಲ. ಸ್ನೇಹಿತರೆ, ತಿರುಮಲ ಬೆಟ್ಟ ಯಾವಾಗಲೂ ತುಂಬಾನೇ ಚೆನ್ನಾಗಿರುತ್ತೆ, ಬಟ್ ಈ ಸಲ ತುಂಬಾ ಮಳೆ ಇರೋದ್ರಿಂದ ತಿರುಮಲ ಬೆಟ್ಟ ಫುಲ್ ಫಾಗ್ ಇಂದ ತುಂಬಿಕೊಂಡಿದೆ. ನೋಡಕ್ಕೆ ಅಂತೂ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ವೀಕ್ಷಕರೇ, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಜೊತೆಗೆ ನೀವು ನಂತರನೇ ಫಸ್ಟ್ ಟೈಮ್ ಫ್ಲೈಟಲ್ಲಿ ಹೋದಾಗ ನಿಮ್ಮ ಫ್ಲೈಟ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅನ್ನೋದನ್ನ ನನಗೆ ಮಿಸ್ ಮಾಡ್ದಂಗೆ ಕಮೆಂಟ್ ಮಾಡಿ. ಸೊ ಯಾರ್ಯಾರು ಈ ವಿಡಿಯೋನ ಮೊದಲನೇ ಸಲ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಆದ್ರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋಸ್ ನೋಟಿಫಿಕೇಶನ್ಸ್ ನಿಮಗೆ ಬರುತ್ತೆ. ಸೊ ನೀವು ಎಲ್ಲ ವಿಡಿಯೋಸ್ನ ಮಿಸ್ ಮಾಡ್ದಂಗೆ ನೋಡ್ಬೋದು. ವಜ್ರಮಕುಟಧರ ಗೋವಿಂದ, ವರಾಹ ಮೂರ್ತಿ ಗೋವಿಂದ, ಗೋಪಿ ಜನಪ್ರಿಯ ಗೋವಿಂದ, ಗೋವರ್ಧನೋದ್ಧಾರ ಗೋವಿಂದ, ಗೋವಿಂದ ಹರಿ ಗೋವಿಂದ, ವೆಂಕಟರಮಣ ಗೋವಿಂದ, ಗೋವಿಂದ ಹರಿ ಗೋವಿಂದ, ವೆಂಕಟರಮಣ ಗೋವಿಂದ, ದಶರಥನಂದನ ಗೋವಿಂದ, ದಶಮುಖ ಮರ್ದನ ಗೋವಿಂದ, ಗೋಪಿ ಜನಪ್ರಿಯ ಗೋವಿಂದ, ಗೋವರ್ಧನೋದ್ಧಾರ ಗೋವಿಂದ.